Hello everyone, today we are going to do the exercises of the poem Aikyagana. I have already explained the poem. The link to the video is in the description box below. ಪ್ರಶ್ನೆಗಳು questions. ಈ ಕೆಳಗೆ ನೀಡಿರುವ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. Below are given lines from the poem with some words missing. We need to fill in the blanks with the correct words to complete the lines. ಸಾವಿರ ನದಿಗಳು ಹೇಗೆ ಹರಿದರು. Even though thousands of rivers flow in different directions, ಕೂಡುವ ಕಡಲೊಂದೇ, they eventually flow into one sea. ಅಗಣಿತ ಡ್ಯಾಶ್ ಚಲನೆಗೆ, for the movement of the countless or numerous dash, ಆಕಾಶವು ಒಂದೇ, the sky is same. So for the movement of the planetary system, ಗ್ರಹಮಂಡಲಗಳ, ಅಗಣಿತ ಗ್ರಹಮಂಡಲಗಳ ಚಲನೆಗೆ ಆಕಾಶವು ಒಂದೇ. 100 ಬಗೆಯ ಆರಾಧನೆ ಇದ್ದರೂ, people may worship in different ways. ಡ್ಯಾಶ್ ಎಲ್ಲರಿಗೊಂದೇ, ಡ್ಯಾಶ್ is same for everyone, God is same for everyone. ದೇವರು ಎಲ್ಲರಿಗೊಂದೇ. 100 ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ನಡೆನುಡಿ ಡ್ಯಾಶ್ ಇದ್ದರೂ, even though we have dash, ಬದುಕುವ ಜನ ಒಂದೇ, the people living here are united as one. Even though there are differences, ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಆನ್ಸರ್ ದ ಬಿಲೋ ಕ್ವೆಶನ್ಸ್ ಇನ್ ಒನ್ ಸೆಂಟೆನ್ಸ್. ಐಕ್ಯಗಾನ ಪದ್ಯದಲ್ಲಿ ಇನ್ ದ ಪೋಯಮ್ ಐಕ್ಯಗಾನ, ಮರದ ಕೊಂಬೆ ದ ಬ್ರಾಂಚಸ್ ಆಫ್ ದ ಟ್ರೀ ಹಾಗೂ ಆ್ಯಂಡ್ ಬುಡ ರೂಟ್ ಏನನ್ನು ಸಂಕೇತಿಸುತ್ತವೆ. ವಾಟ್ ಡಸ್ ಇಟ್ ಸಿಗ್ನಿಫೈ? ಸೊ ದ ಕ್ವೆಶನ್ ಮೀನ್ಸ್ ದ್ಯಾಟ್ ಇನ್ ದ ಪೋಯಮ್ ಐಕ್ಯಗಾನ, what does the branches of the tree and the roots signify? ಕೊಂಬೆ branch, ಬುಡ root. ಐಕ್ಯಗಾನ ಪದ್ಯದಲ್ಲಿ ಇನ್ ದಿ ಪೋಯಮ್ ಐಕ್ಯಗಾನ, ಮರದ ಕೊಂಬೆಗಳು ಚಾಚಿಕೊಂಡರು, even though the branches of the tree spread out in different direction, ಮರಕ್ಕೆ ಬುಡ ಒಂದೇ, the tree has only one root ಎಂದು ಭಾರತೀಯರಾದ ನಾವೆಲ್ಲರೂ ಒಂದೇ ಎಂಬುದನ್ನು ಸಂಕೇತಿಸುತ್ತದೆ. ದಿಸ್ ಸಿಂಬಲೈಸಸ್ ದ್ಯಾಟ್ ಆಲ್ ಇಂಡಿಯನ್ಸ್ ಆರ್ ಯುನೈಟೆಡ್ ಆಸ್ ಒನ್. ಐ ರಿಪೀಟ್ ದ ಆನ್ಸರ್. ಐಕ್ಯಗಾನ ಪದ್ಯದಲ್ಲಿ ಮರದ ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ ಎಂದು ಭಾರತೀಯರಾದ ನಾವೆಲ್ಲರೂ ಒಂದೇ ಎಂಬುದನ್ನು ಸಂಕೇತಿಸುತ್ತದೆ. ಐಕ್ಯಗಾನ ಪದ್ಯದಲ್ಲಿ ಇನ್ ದ ಪೋಯಮ್ ಐಕ್ಯಗಾನ, ಹಸುಗಳ ಬಣ್ಣ ದ ಕಲರ್ ಆಫ್ ದ ಕೌಸ್, ಹಸು ಮೀನ್ಸ್ ಕೌ, ಬಣ್ಣ ಇಸ್ ಕಲರ್, ಹಾಗೂ ಆ್ಯಂಡ್ ಹಾಲಿನ ಬಿಳುಪು ದ ವೈಟ್ನೆಸ್ ಆಫ್ ದ ಮಿಲ್ಕ್, ಹಾಲು ಇಸ್ ಮಿಲ್ಕ್, ಬಿಳುಪು ಇಸ್ ವೈಟ್, ಏನನ್ನು ಧ್ವನಿಸುತ್ತದೆ. ವಾಟ್ ಡಸ್ ಇಟ್ ಇಂಡಿಕೇಟ್ ಆರ್ ಸಿಗ್ನಿಫೈ? ಸೊ ದ ಕ್ವೆಶನ್ ಇಸ್, in the Aikyagana poem, what do the colors of the cows and the whiteness of the milk signify? ಐಕ್ಯಗಾನ ಪದ್ಯದಲ್ಲಿ ಇನ್ ದ ಪೋಯಮ್ ಐಕ್ಯಗಾನ, ಹಸುಗಳ ಬಣ್ಣಗಳಲ್ಲಿ ವೈವಿಧ್ಯತೆ ಇದ್ದರೂ, even though the colors of the cows are different, ಬಿಳುಪು ಒಂದೇ ಆಗಿರುವಂತೆ, the milk the cow gives is always white. ಸೇಮ್ ವೇ, ಹಲವು ಬಗೆಯ ಆರಾಧನೆ ಇದ್ದರೂ, people may worship in different ways. ದೇವರು ಎಲ್ಲರಿಗೂ ಒಂದೇ, God is same for everyone ಎಂಬ ಮಾತು ಧ್ವನಿಸುತ್ತದೆ. ದಿಸ್ ಇಸ್ ವಾಟ್ ಇಟ್ ಸಿಗ್ನಿಫೈಸ್. ಐ ರಿಪೀಟ್. ಐಕ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣಗಳಲ್ಲಿ ವೈವಿಧ್ಯತೆ ಇದ್ದರೂ, ಬಿಳುಪು ಒಂದೇ ಆಗಿರುವಂತೆ, ಹಲವು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೂ ಒಂದೇ ಎಂಬ ಮಾತು ಧ್ವನಿಸುತ್ತದೆ. ಹಾರಾಡುವ ಧ್ವಜ ಯಾವುದರ ಸಂಕೇತವಾಗಿದೆ?
Dhwaja means flag. The question is, what does the flag indicate? ಹಾರಾಡುವ ಧ್ವಜ ನೆಳಲು ಬೆಳಕುಗಳ ಸಂಕೇತವಾಗಿದೆ. ಹಾರಾಡುವ ಧ್ವಜ ನೆಳಲು ಬೆಳಕುಗಳ ಸಂಕೇತವಾಗಿದೆ. ಐಕ್ಯಗಾನ ಕವನದ ಆಕರ ಗ್ರಂಥ ಯಾವುದು? From which book is the ಐಕ್ಯಗಾನ poem taken? It is taken from the collection ಪ್ರೀತಿ ಇಲ್ಲದ ಮೇಲೆ. ಐಕ್ಯಗಾನ ಕವನದ ಆಕರ ಗ್ರಂಥ ಪ್ರೀತಿ ಇಲ್ಲದ ಮೇಲೆ. ಐಕ್ಯಗಾನ ಕವನದ ಆಕರ ಗ್ರಂಥ ಪ್ರೀತಿ ಇಲ್ಲದ ಮೇಲೆ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. Write the synonyms for the below words. ಸಮಾನಾರ್ಥಕ means synonyms. ಮರ, tree. ವೃಕ್ಷ. ನಕ್ಷತ್ರ, ಸ್ಟಾರ್. ತಾರೆ, ಚಿಕ್ಕೆ. ರವಿ, ಸನ್. ಸೂರ್ಯ, ಭಾಸ್ಕರ. ಕಡಲು, ಸಿ. ಸಾಗರ, ಸಮುದ್ರ. ಇರುಳು, ನೈಟ್. ರಾತ್ರಿ, ಕತ್ತಲು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. Write the opposites for the below given words. ವಿರುದ್ಧಾರ್ಥಕ ಪದಗಳು means opposites. ಹಗಲು, ಡೇ. ಇರುಳು, ರಾತ್ರಿ, ನೈಟ್. ಭೇದ, ಡಿಫರೆನ್ಸ್. ಅಭೇದ. ನೆಳಲು, ಶೇಡ್. ಬಿಸಿಲು, ಲೈಟ್. ಹಲವು, ಮೆನಿ. ಕೆಲವು, ಫ್ಯೂ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. Split the below words as per the given example. Example ಮಾದರಿ. ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ. ದೇಶದೊಳೆಲ್ಲಿದ್ದರು, ದೇಶದೊಳು ಪ್ಲಸ್ ಎಲ್ಲಿದ್ದರು. ನಮಗೊಂದೇ, ನಮಗೆ ಪ್ಲಸ್ ಒಂದೇ. ಕಡಲೊಂದೇ, ಕಡಲು ಪ್ಲಸ್ ಒಂದೇ. ಚಿಕ್ಕೆಗಳಿದ್ದರು, ಚಿಕ್ಕೆಗಳು ಪ್ಲಸ್ ಇದ್ದರು. ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ. And that brings us to the end of this video. I hope you enjoyed my explanation and found it helpful. Thanks for watching and I'll see you in the next video. Happy learning. ಧನ್ಯವಾದಗಳು.